ಸೊ ಯೂಶಲಿ ನಾವು ಹೇರ್ ಲಾಸ್ ಸುಮಾರು ಕಡೆ ನೋಡ್ತಾ ಇರ್ತೀವಿ. ಆ್ಯಂಡ್ ಹೇರ್ ಲಾಸ್ ಯಾವ ಥರ ಆಗುತ್ತೆ, ಯಾವ ರೀತಿನಲ್ಲಿರುತ್ತೆ, ಅದ್ರ ಪ್ರಕಾರ ಏನೆಲ್ಲ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದರಲ್ಲೂ ಎಸ್ಪೆಷಲಿ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅನ್ನೋದ್ರ ಬಗ್ಗೆ. ಯಾವ ರೀತಿ ನಾವು ಹೇರ್ ಥಿನ್ನಿಂಗ್ ಆಗ್ತಾ ಇದೆ ಅದ್ರ ಪ್ರಕಾರ ನಾವು ಡಿಸೈಡ್ ಮಾಡಬೇಕಾಗತ್ತೆ ಇವ್ರು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗ್ಬೋದಾ, ಹೋಗೋಕ್ಕಾಗೋದಿಲ್ವಾ ಅಂತ. ಇಲ್ಲಿ ನಾವು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ನ ಅಡ್ವಾನ್ಸ್ ಪರ್ಕ್ಯುಟೇನಿಯಸ್ ಫ್ಯೂ ಮೆಥಡ್ ಅನ್ನೋ ಟೆಕ್ನಾಲಜಿ ಮುಖಾಂತರ ನಾವು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ನ ಮಾಡ್ತೀವಿ. ಆ್ಯಂಡ್ ಇದನ್ನು ಮಾಡೋದು ಸುಮಾರು ಮೋರ್ ದೆನ್ 15 years ಪ್ಲಸ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಸರ್ಟಿಫೈಡ್ ಬೋರ್ಡ್ ಸರ್ಜನ್ಸ್. ನಮ್ಮ ಈ ಬ್ರಾಂಚಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತಲೇ ಒಂದು ಸಪ್ರೇಟ್ ಆಪರೇಷನ್ ಥಿಯೇಟರ್ನ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ನಾವು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ನ ಫಾಲೋ ಮಾಡೋದ್ರಿಂದ 100% ಸಕ್ಸಸ್ ರೇಟ್ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ನಾವು ಕಾಣಬಹುದು. ಸೊ ವೆನೆವರ್ ಯು ಥಿಂಕ್ ಅಬೌಟ್ ಹೇರ್ ಟ್ರಾನ್ಸ್ಪ್ಲಾಂಟೇಷನ್, ವಿಸಿಟ್ ಅವರ್ ಕ್ಲಿನಿಕ್ Advanced GroHair&GloSkin, which is best for your hair treatment. Also, you will be under the safe hands, treated by certified surgeons. Thank you.